ಠಾಕೂರ್ಜಿ, ಯಾರೋ ಜ್ಞಾನ ತಪ್ಪಿದ್ದಾನೆ. ಅವನು ನಮ್ಮವರು ಎತ್ಕೊಂಡ್ ಬರ್ತಿದ್ದಾರೆ. ಬೇಕಾದ ಎಲೆಗಳನ್ನು ತಗೊಂಬನ್ನಿ. ನಾನಿಲ್ಲಿಗೆ ಹೇಗೆ ಬಂದೆ? ಸತ್ತು ಮತ್ತೆ ಬದುಕ್ ಬಂದೆ. ನೀವೆಲ್ಲ ಯಾರು? ನಿನ್ನ ಹಿತೈಷಿಗಳು ಅಂತ ತಿಳ್ಕೊ. ನಿನ್ನ ಹೆಸರೇನು? ನಾಗ. ನಾಗ? ಯಾವೂರು ನಿಂದು? ಊರಲ್ಲ, ನಾನಿದ್ದಿದ್ದು ಊರಲ್ಲ, ಅದು ನರಕ. ಅದಕ್ಕೂ ಒಂದು ಹೆಸರು ಅಂತ ಇರ್ಬೇಕಲ್ಲ? ಪುಣ್ಯ ಭೂಮಿ ಅಂತ. ಆದ್ರೆ ಅದರಲ್ಲಿರೋರೆಲ್ಲ ಪಾಪಿಷ್ಟ್ರು, ರಾಕ್ಷಸರು. ನೀನೇನ್ ತಪ್ಪು ಮಾಡಿದೆ ಅಂತ ನಿನಗ ಶಿಕ್ಷೆ ಕೊಟ್ರು? ತಪ್ಪು ಮಾಡಿದವ್ರಿಗೆ ಮಾತ್ರ ನರಕದಲ್ಲಿ ಶಿಕ್ಷೆ ಕೊಡ್ತಾರೆ ಅಂತ ಕೇಳಿದ್ದೀನಿ. ಆದ್ರೆ ನಮ್ಮ ಪುಣ್ಯ ಭೂಮಿಯಲ್ಲಿ ನಿರಪರಾಧಿಗಳಿಗೆ ಚಿತ್ರಹಿಂಸೆ ಕೊಡ್ತಾರೆ. ನ್ಯಾಯಕ್ಕೋಸ್ಕರ ಸಿಡಿದದ್ದೆ, ಧರ್ಮಕ್ಕೋಸ್ಕರ ಬೇಡ್ಕೊಂಡೆ, ಬದುಕಕ್ಕೋಸ್ಕರ ಅಂಕಲ್ ಹಚ್ಚಿದೆ. ನನ್ನ ಕೂಗಕ್ಕೆ ಅವ್ರು ಯಾರು ಕರುಣೆ ತೋರಿಸ್ಲಿಲ್ಲ. ನನ್ನ ಜೀವಂತವಾಗಿ ಕೊಂದು ಹಾಕ್ಬಿಟ್ರು. ಯಾರಿಗೂ ನೋವು ಕೊಡದೆ ನಗ್ನಗ್ತಾ ಇತ್ತು ನನ್ನ ಬಾಳ್ನಲ್ಲಿ. ಕೇಳ್ರಪ್ಪೋ ಕೇಳ್ರಿ, ನಾಳಿಕೆ ನಮ್ಮೂರ್ ಹಬ್ಬ. ವರ್ಷದಂಗೆ ಈ ದಪಾನೋ ನಮ್ ದಣಿಯವರು ದೋಣಿ ಪಂದ್ಯನ ಏರ್ಪಡಿಸೋರಿ. ಈ ಪಂದ್ಯದಾಗೆ ಯಾರ್ ಬೇಕಾದ್ರೂ ಬಂದು ಭಾಗವಹಿಸಬಹುದು ಕಣ್ರಪ್ಪೋ. ಅಣ್ಣ ಅಣ್ಣ, ನಾಳೆ ನಮ್ಮೂರ ಹಬ್ಬ ಅಲ್ವಾ, ಅದಕ್ಕೆ ದೋಣಿ ಪಂದ್ಯ ಆಯ್ತಂತೆ. ಈ ಸಲ ನೀನು ದೋಣಿ ಓಡಿಸಿ ತಣ್ಣೀರ್ ಕೊಡೋ ದೊಡ್ಡ ಬಹುಮಾನನ ಹುಡ್ಕೊಂಡ್ ಬಂದ್ಬಿಡಣ್ಣ. ಅಯ್ಯ, ಆದಷ್ಟು ಸುಲಭವಾಗಿ ತಕ್ಕೋದಲ್ಲ ಕಣ್ಲಕ್ಷ್ಮಿ.
ಯಾಕೆ ದಕ್ಕಕ್ಕಿಲ್ಲ? ನಮ್ಮ ಅಣ್ಣ ಏನು ಧೀರ ಅಲ್ವಾ? ಧೀರಾದ್ ಮಾತ್ರಕ್ಕೆ ಗೆದ್ಬಿಡ್ತಾನ. ನಮ್ ಸಾವುಕಾರ ಮಗ ಸುಂದರಪ್ಪ ಅದನ್ನ 10 ವರ್ಷದಿಂದ ಒಂದೇ ಸಂಖ್ಯೆ ಗೆದ್ಕೊಂಡ್ ಬರ್ತಾವ್ರೆ. 11ನೇ ವರ್ಷ ನಮ್ಮ ಅಣ್ಣನೇ ಗೆಲ್ತಾನೆ. ಗೆಲ್ಲೋದು ಬಿಡೋದು ಎರಡನೇ ಮಾತು. ಅಲ್ಲ, ಇಷ್ಟಕ್ಕೂ ಆ ಬಹುಮಾನದಿಂದ ನಮ್ಗೇನಾಗಬೇಕು? ಇದಕ್ಕೋಸ್ಕರ ದೊಡ್ಡವ್ರನ್ನ ಎದುರಾಕೊಳ್ಳೋದು, ಬೆಂಕಿ ಜೊತೆಲಿ ಸರಸಾಡ್ದಂಗೆ ಗೊತ್ತಾ? ಬಡವ ನೀ ಮಡಗ್ದಂಗಿರು ಅಂದಂಗೆ ತಪ್ಪಿರೋದೇ ಒಳ್ಳೇದು ಕಣವ್ವ, ಒಳ್ಳೇದು. ಪಂದ್ಯ ಅಂದ್ಮೇಲೆ ದೊಡ್ಡವರು ದುಡ್ಡನವರು ಬಡವರು ಸಾವುಕಾರ ಅನ್ನೋ ಭೇದಾನೇ ಇರಬಾರ್ದಪ್ಪಾಜಿ. ಈ ಸೀಮೆಗೆ ಸಾವುಕಾರರು ನಮ್ಮ ದಣಿಯರು. ಅವ್ರನ್ನ ಧರ್ಮಾತ್ಮರು ಅಂತ ನಮ್ಮೂರ್ ಜನ ಎಲ್ಲ ಪೂಜೆ ಮಾಡ್ತಾರೆ. ಅಂತ ಅವ್ರ ಮಗ ಏನಾರ ಸೋತ್ರೆ ಅವ್ರ ಮನ್ಸಿಗೆ ಎಷ್ಟು ನೋವಾಯ್ತದೆ. ಬೇಡ ಮಗ, ಅಂತ ಕೆಲಸ ಮಾಡಿ ಅವ್ರ ಮನಸ್ಸು ನೋಯ್ತದ ಬೇಡ. ಈ ಪಂದ್ಯದಲ್ಲಿ ನಾನೇ ಗೆಲ್ತೀನಿ ಅನ್ನೋ ಭರವಸೆ ಆದ್ರೆ ಏನಿದೆ ಅಮ್ಮ ಹೇಳಿ? ಮಾ, ಒಂದ್ ವೇಳೆ ನಾನೇನಾದ್ರೂ ಗೆದ್ಬಿಟ್ರೆ ಊರೆಲ್ಲಾ ಜಂಬಾ ಕೊಚ್ಕೊಂಡ್ ತಿರುಗ್ಬಿಡ್ತಾಳೆ ನಮ್ ಲಕ್ಷ್ಮಿ ಅಲ್ಲ? ಆಗ್ಲಪ್ಪ. ಅಪ್ಪಾಜಿ, ಇವಳಿಗೋಸ್ಕರ ಆದ್ರೂ ಒಪ್ಕೊಂಡ್ಬಿಡಿ. ಹೂ ಅನ್ನಿ. ಮಗ, ನೀನೇನಾರ ಈ ಪಂದ್ಯದ ಗೆದ್ರೆ ದಣಿಯರ್ಗೂ ನಮಗೂ ಚಿತ್ತು ಬೆಳೀತದೆ. ನನ್ನ ಮಾತು ಕೇಳೋ ನಾಗಣ್ಣ. ನಾಗಣ್ಣನೂ ಇಲ್ಲ, ಮುಗಣ್ಣನೂ ಇಲ್ಲ. ಸುಮ್ಕೆ ಹೂ ಅಂತ ಒಪ್ಕೋ ಅಪ್ಪಾಜಿ. ಮನಸ್ ಒಪ್ಪದೆ ಇರೋದನ್ನ ನಾನ್ ಹೆಂಗ್ ಒಪ್ಪದೆ ಅನ್ಲಿ? ಅಪ್ಪಾಜಿ, ಬದುಕೋದ್ ದೊಡ್ಡದಲ್ಲ, ಬದುಕೋ ರೀತಿ ದೊಡ್ಡದು. ಈ ಒಂದು ವಿಷಯದಲ್ಲಿ ಮಾತ್ರ ನನಗೆ ಅಡ್ಡ ಬರ್ಬೇಡಿ ದಯವಿಟ್ಟು. ನಂಗೆ ನುಂಗಲಾರದು ಸುತ್ತು ನಂಗಾಗೈತಪ್ಪ.